ನಾನಿವತ್ತು ಕಷಾಯ ಮಾಡ್ಕೋತಾ ಇದ್ದೀನಿ. ಸೊ ಅದನ್ನ ವ್ಲಾಗ್ ಮಾಡೋಣ, ಹಾಗೆ ತೋರಿಸೋಣ ಅಂತೇಳಿ ಹೇಳ್ತಾ ಇದ್ದೀನಿ. ನೋಡಿ, ಅದಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ ಬಂದು ಪುದೀನ ಸೊಪ್ಪು ಒಂದು ಸ್ವಲ್ಪ, ಆಮೇಲೆ ಜೇನುತುಪ್ಪ, ಆಮೇಲೆ ಸೈಂಧವ ಲವಣ, ಬ್ಲ್ಯಾಕ್ ಸಾಲ್ಟ್, ಪಿಂಕ್ ಸಾಲ್ಟ್ ಯಾವ್ದಾರು ಆಗ್ಬೋದು, ಒಂದು ಹಾಫ್ ಲೆಮನ್ನು, ನಿಂಬೆಹಣ್ಣು ಒಂದು ಅರ್ಧ ಬೇಕಾಗುತ್ತೆ, ಆಮೇಲೆ ಶುಂಠಿ ಒಂದು ತುಂಡು ಬೇಕಾಗುತ್ತೆ, ಆಮೇಲೆ ಅಜ್ವಾಯಿನು 1 ಸ್ಪೂನು, ಆಮೇಲೆ 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಸೋಂಪು, ಆಮೇಲೆ 1-2 ಲೋಟ ನೀರು, ಆಮೇಲೆ MTR ಹಿಂಗು ಒಂಚೂರು, ಒಂದು ಚಿಟಿಕೆ ಅಷ್ಟು ಬೇಕಾಗುತ್ತೆ. ಇಷ್ಟನ್ನೆಲ್ಲನೂ 2 ಲೋಟ ನೀರು ಪಾತ್ರೆಯಲ್ಲಿ ಹಾಕ್ಕೊಂಬಿಟ್ಟು ಸೋಂಪು, ಜೀರಿಗೆ, ಅಜ್ವಾಯಿನು, ಶುಂಠಿ ಮತ್ತು ಹಿಂಗು, ಆಮೇಲೆ ಒಂಚೂರು ಪುದೀನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಈ ಥರ ಕುದಿಸ್ಕೋಬೇಕು. ನೀರು ಚೆನ್ನಾಗಿ ಮರಳಬೇಕು. ಈ ಥರ ಮರಳಿದ ಮೇಲೆ ಇದನ್ನು ಚೆನ್ನಾಗಿ ಕುದಿಸಿ ಅದೆಲ್ಲ ಸಾರ ಬಿಟ್ಟಿರುತ್ತಲ್ಲ, ಆವಾಗ ಅದನ್ನು ನೀವು ಒಂದು ಲೋಟದಲ್ಲಿ ಸೋಸ್ಕೋಬೇಕು. ಬಿಸಿ ಇದ್ದಾಗ ನೀವು ಬೇಕಾದ್ರೆ ಒಂಚೂರು ಉಪ್ಪು ಹಾಕ್ಕೊಂಬಿಟ್ಟು ಒಂಚೂರು ಲೆಮನ್ ಹಾಕ್ಕೋಬೋದು. ಬೇಡ ಅಂದರೆ ಅದನ್ನು ಸ್ಕಿಪ್ ಮಾಡ್ಕೋಬೋದು. ಉಪ್ಪು ಮತ್ತು ಲೆಮನ್ನ ಹಾಕಿದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹೊಟ್ಟೆ ಉಬ್ಬರ, ಹೊಟ್ಟೆ ನೋವು ಎಲ್ಲ ಕಮ್ಮಿ ಆಗುತ್ತೆ. ಆಮೇಲೆ ಸಮಾಧಾನ ಸಿಗುತ್ತೆ. ಶುಂಠಿ ಹಾಕಿರೋದ್ರಿಂದ ನೆಗಡಿ, ಕೆಮ್ಮು ಎಲ್ಲ ಕಡಿಮೆ ಆಗುತ್ತೆ. ಆಮೇಲೆ ನಿಮಗೆ ಒಂಥರ ರಿಲ್ಯಾಕ್ಸಿಂಗ್ ಫೀಲ್ ಆಗುತ್ತೆ. ಕಾಫಿ, ಟೀ ಬದಲು ಇದನ್ನೇ ಕುಡಿಬೋದು. ನೋಡಿ, ಉಪ್ಪು ಹಾಕ್ತಾಯಿದ್ದೀನಿ ನಾನು ಬಿಸಿ ನೀರು ಕಷಾಯಕ್ಕೆ. ಇದಕ್ಕೆ ಉಪ್ಪು ಮತ್ತು ಲೆಮನ್ ಹಾಕ್ಕೊತಾ ಇದ್ದೀನಿ. ತಣ್ಣಂದಾದರೆ ನೀವು ಬೇಕಾದ್ರೆ ಜೇನುತುಪ್ಪ ಹಾಕ್ಕೋಬೋದು. ತಣ್ಣಗಾದಾಗ ಮೊದಲಿಗೆ ಬಿಸಿಗೆ ಹಾಕೋಬೇಡಿ. ತಣ್ಣಗಾದ್ಮೇಲೆ ನೀವು ಒಂಚೂರು ಜೇನುತುಪ್ಪ ಹಾಕ್ಕೊಂಡು ಕುಡಿಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಕಾಫಿ, ಟೀ ಬದಲಾಗಿ ನೀವು ಇದನ್ನೇ ಕುಡಿಬೋದು. ಮಾಡ್ಕೊಂಡು ನೋಡಿ. ನನಗೆ ಯಾವಾಗಾದರೂ ರಿಲ್ಯಾಕ್ಸೇಷನ್ ಬೇಕಂದಾಗ ಇದನ್ನು ಮಾಡ್ಕೋತಾ ಇರ್ತೀನಿ. ಥ್ಯಾಂಕ್ ಯು ಫ್ರೆಂಡ್ಸ್.